ಹಬ್ಬವನ್ನು ಅತ್ಯಂತ ಶ್ರದ್ಧೆ ಮತ್ತು ಉತ್ಸಾಹದಿಂದ ಆಚರಿಸಲಾಗುತ್ತದೆ. ಇದು ಒಂದು ಜಾನಪದ ಹಾಗೂ ಸಾಂಸ್ಕೃತಿಕ ಹಬ್ಬವಾಗಿದೆ. ಮುಂಗಾರು ಮಳೆ ಚೆನ್ನಾಗಿ ಸುರಿದು ಭೂಮಿ ತಾಯಿ ಸಮೃದ್ಧ ಬೆಳೆ ನೀಡಲಿ ಎಂಬ ಆಶಯದಿಂದ ರೈತಾಪಿ ವರ್ಗದವರು ಈ ಹಬ್ಬವನ್ನು ಆಚರಿಸುತ್ತಾರೆ. ಗುಳ್ಳವನ ಹಬ್ಬದ ಹಿನ್ನೆಲೆ ಮತ್ತು ಮಹತ್ವ. ಗುಳ್ಳವ ದೇವಿಯು ಮುಂಗಾರಿನ ದೇವತೆಯಾಗಿದ್ದಾಳೆ. ಇವಳು ಪ್ರಕೃತಿಯ ಆದಿದೇವತೆ. ಮುಂಗಾರು ಮಳೆ ಹಾಗೂ ಭೂದೇವಿಯ ಸಂಕೇತವಾಗಿದ್ದು ಆರಾಧಿಸುತ್ತಾರೆ. ಗುಳ್ಳವ ಎಂಬ ಪದದ ಮೂಲ ಕುಳ್ಳವ ಎಂಬ. ಉತ್ತರ ಕರ್ನಾಟಕದಲ್ಲಿ ಕೂಳು ಎಂದರೆ ಅನ್ನ, ಆಹಾರ ಎಂದರ್ಥ. ಭೂಮಿಯು ನಮಗೆ ಅನ್ನ ನೀಡುತ್ತಾರೆ. ರೈತರು ವರ್ಷದಲ್ಲಿ ಮಣ್ಣಿಗೆ ಸಲ್ಲಿಸುವ 5 ಪ್ರಮುಖ ಪೂಜೆಗಳನ್ನು ಆಷಾಢ ಮಾಸದ ಗುಳ್ಳವನ ಪೂಜೆಯಲ್ಲಿಯೂ ಒಂದಾಗಿದೆ. ಮಣ್ಣೆತ್ತಿನ ಅಮಾವಾಸ್ಯೆಯ ನಂತರ ಬರುವ ಆಷಾಢ ಮಾಸದ ಎಲ್ಲ ಮಂಗಳವಾರದಂದು ಈ ಹಬ್ಬವನ್ನು ಆಚರಿಸಲಾಗುತ್ತದೆ. ಇದು ನಾಗರ ಅಮಾವಾಸ್ಯೆಯವರೆಗೂ ಮುಂದುವರಿಯುತ್ತದೆ. ಗುಳ್ಳವನನ್ನು ಕಪ್ಪು ಮಣ್ಣಿನಿಂದ ತಯಾರಿಸುತ್ತಾರೆ. ಗುಳ್ಳವನ ಮೂರ್ತಿಗೆ ಬಣ್ಣ ಬಣ್ಣದ ಗುಳಗಂಜಿ ಕಾಳುಗಳು, ಕುಸುಬಿ ಕಾಳು, ಜೋಳದ ಕಾಳು ಹಾಗೂ ವಿವಿಧ ಬಗೆಯ ಹೂಗಳಿಂದ ಸುಂದರವಾಗಿ ಅಲಂಕರಿಸಲಾಗುತ್ತದೆ. ಪ್ರತಿ ಮಂಗಳವಾರ ಸಂಜೆ ಬಾಲಕಿಯರು ಮತ್ತು ಯುವತಿಯರು ಮನೆ ಮನೆಗೆ ತಿರುಳಿ ಗುಳ್ಳವನ ಮೂರ್ತಿಗೆ ಆರತಿ ಮಾಡುತ್ತಾರೆ. ಗುಳ್ಳವನ ಕುರಿತು ಜಾನಪದ ಗೀತೆಗಳನ್ನು ಹಾಡುತ್ತಾರೆ. ಹಬ್ಬದ ದಿನಗಳಲ್ಲಿ ಚುರುಮುರಿ, ಸೇವು, ಬಜ್ಜಿ ಮುಂತಾದ ತಿನಿಸುಗಳನ್ನು ತಯಾರಿಸಿ ದೇವಿಗೆ ನೈವೇದ್ಯ ಒಪ್ಪಿಸಿ ನಂತರ ಎಲ್ಲರೂ ಹಂಚುತ್ತಾರೆ. ಗುಳ್ಳವನ ಹಬ್ಬದ ಆಚರಣೆಯು ಸಾಮಾಜಿಕ ಒಗ್ಗಟ್ಟಿನ ಸಂಕೇತವಾಗಿದೆ. ಪರಸ್ಪರ ಸಹಕಾರ ನೀಡಲು ಮತ್ತು ಗ್ರಾಮೀಣ ಏಕತೆ ಕಾಪಾಡುವಲ್ಲಿ ಈ ಹಬ್ಬ ಪ್ರಮುಖ ಪಾತ್ರ ವಹಿಸುತ್ತದೆ. ಕೊನೆಯ ಮಂಗಳವಾರದಂದು ಗುಳ್ಳವನನ್ನು ಪೂಜಿಸಿ ನಂತರ ಭೂಮಿ ತಾಯಿಗೆ ಅರ್ಪಿಸಲಾಗುತ್ತದೆ. ಧನ್ಯವಾದಗಳು. ಗುಳ್ಳವ್ವ ನಿನ್ನ ಸಾಲಲ್ಲ ಬೇಲದ ಪತ್ತೂರಿ, ಒಂದ ಮೂಲ ಒಂದ ಪತ್ತೂರಿ. ಗುಳ್ಳವ್ವ ನಿನ್ನ ಸಾಲಲ್ಲ ಬೇಲದ ಪತ್ತೂರಿ, ಪತ್ತೂರ್ಯಾಗ ಪಣಿವಾರ. ಗುಳ್ಳವ್ವ ನಿನ್ನ ಮುತ್ತಿನಂತ ಮಂಗಳವಾರ, ಪತ್ತಿನ್ಯಾಗ ಪಣಿವಾರ. ಗುಳ್ಳವ್ವ ನಿನ್ನ ಮುತ್ತಿನಂತ ಮಂಗಳವಾರ. ಗುಳ್ಳವ್ವ ಗುಳ್ಳವ್ವ ಎಂದ ಬರ್ತಿ ಗುಳ್ಳವ್ವ, ಗುಳ್ಳವ್ವ ಎಣ್ಣವ ಗುಳ್ಳವ್ವ ಎಂದ ಬರ್ತಿ ಗುಳ್ಳವ್ವ, ಗುಳ್ಳವ್ವ ಬಾಗಲಕೋಟೆ ಹೋಗಿ ಬಾಗ್ಲ ತರ್ತವೆ ಎಂದ ಬರ್ತಿ ಗುಳ್ಳವ್ವ, ಗುಳ್ಳವ್ವ ಇಳಕಳಕ್ ಹೋಗಿ ಸೀರೆ ತರ್ತವೆ ಎಂದ ಬರ್ತಿ ಗುಳ್ಳವ್ವ, ಗುಳ್ಳವ್ವ ಗುಳ್ಳದ ಗುಡ್ಡಕ್ಕೆ ಹೋಗಿ ಕಣ ತರ್ತವೆ ಎಂದ ಬರ್ತಿ ಗುಳ್ಳವ್ವ, ಗುಳ್ಳವ್ವ ಗುಡ್ಡಕ್ಕೆ ಹೋಗಿ ಗುಲಗಂಜಿ ತರ್ತಣೆ ಎಂದ ಬರ್ತಿ ಗುಳ್ಳವ್ವ, ಗುಳ್ಳವ್ವ ಕಾಶಿಗೆ ಹೋಗಿ ಕುಶುಬಿ ತರ್ತಣೆ ಎಂದ ಬರ್ತಿ